ಹೆಲೋ ಎವ್ರಿವನ್. ಅವನು ಯಾರು ಅನ್ನೋ ಕ್ಯೂರಿಯಾಸಿಟಿಯಲ್ಲಿ ವೆಯ್ಟ್ ಮಾಡಿದ್ದಕ್ಕೆ ಇವತ್ತು ಉತ್ತರ ಸಿಗುತ್ತೆ. ಸೊ ಲೆಟ್ಸ್ ಗೋ ಟು ದ ವಿಡಿಯೋ. ಡೋರ್ ಓಪನ್ ಆದಂತೆ ಅಲ್ಲಿ ಬಂದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಏಜಿನ್ನ ಕ್ಲಾಸಲ್ಲಿ ಇರೋ ಒಬ್ಬ ಟಾಪ್ ಸ್ಟೂಡೆಂಟ್, ಮತ್ತೆ ಅವನು ಕ್ಲಾಸ್ನ ಪ್ರೆಸಿಡೆಂಟ್ ಕೂಡ. ಈ ಹುಡುಗನ ಹೆಸರು ಕಿಮ್ ಓಯಿನ್. ಇವನನ್ನು ನೋಡಿ ಹೆದರುತ್ತಾ ಏಜಿನ್ ಕೆಳಗೆ ಬಿದ್ದು ಬಿಡ್ತಾಳೆ. ಇದರ ನಂತರ ನಾವು ನೋಡ್ತೇವೆ ಇವರಿಬ್ಬರು ಒಬ್ಬರನ್ನು ಒಬ್ಬರು ಮುಖ ಮಾಡಿ ಕೂತಿದ್ದಾರೆ. ಏಜಿನ್ ಯೋಚನೆ ಮಾಡ್ತಾ ಇರ್ತಾಳೆ, ಏಕೆಂದರೆ ಅವಳಿಗೆ ಇಷ್ಟರವರೆಗೂ ಅವನ ಹೆಸರು ಕೂಡ ಗೊತ್ತಿರಲ್ಲ. ಅದಕ್ಕೆ ಅವಳಿಗೆ ಇವನು ಕ್ಲಾಸ್ ಪ್ರೆಸಿಡೆಂಟ್ ಅಂತ ಮಾತ್ರ ತಿಳಿದಿತ್ತು. ಇವನು ನನ್ನಿಂದ ಏನೋ ನಿರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಯೋಚಿಸ್ತಾಳೆ. ಆ ಸಮಯಕ್ಕೆ ಕಿಮ್ ಉಯಿನ್ ಹೇಳ್ತಾನೆ, ನನಗೆ ನಿನ್ನಲ್ಲಿ ತುಂಬಾ ಪ್ರಶ್ನೆ ಕೇಳಲು ಇದೆ ಎಂದು. ಏಜಿನ್ ಕೇಳ್ತಾಳೆ, ನಿನಗೆ ಹೇಗೆ ಗೊತ್ತಾಯ್ತು ನಾನೇ ಜೀನಿ ಎಂದು ಅಂತ. ಅದಕ್ಕೆ ಕಿಮ್ ಉಯಿನ್ ಹೇಳ್ತಾನೆ, ನಿನಗೆ ಸೀಕ್ರೆಟ್ ಮುಚ್ಚಿಡಲು ಗೊತ್ತಿಲ್ಲ, ನೀನು ಹೆಜ್ಜೆ ಹೆಜ್ಜೆಗೂ ತಪ್ಪು ಮಾಡಿಕೊಂಡೇ ಹೋಗ್ತಿದ್ದೆ. ನಿನಗೆ ಗೊತ್ತಾ, ಒಂದು ತಿಂಗಳ ಹಿಂದೆ ನೀನು ಸ್ಕೂಲ್ ಯೂನಿಫಾರ್ಮ್ ಹಾಕಿ ಫೋಟೋ ತೆಗೆದಿದ್ದೆ, ಅದನ್ನು ಪೋಸ್ಟ್ ಮಾಡಿದ್ದೆ. ಆದರೆ ಯೂನಿಫಾರ್ಮ್ ನೋಡಿ ನಿನ್ನ ಸ್ಕೂಲ್ ಟ್ರೇಸ್ ಮಾಡಬಹುದು ಅಂತ ಗೊತ್ತಾದ ತಕ್ಷಣ ನೀನು ಅದನ್ನು ಡಿಲೀಟ್ ಮಾಡಿದೆ. ಆದರೆ ತುಂಬ ಜನ ಅದರ ಸ್ಕ್ರೀನ್ಶಾಟ್ ಅವಾಗಲೇ ತೆಗೆದಾಗಿತ್ತು, ಮತ್ತೆ ಅದನ್ನು ಅವರು ಪೋಸ್ಟ್ ಮಾಡಿದ್ದರು, ಮತ್ತೆ ಅದು ವೈರಲ್ ಆಗಿತ್ತು. ನಾನು ಇದರ ಬಗ್ಗೆ ಯೋಚನೆ ಮಾಡುವಾಗ ನನಗೂ ಗೊತ್ತಾಯಿತು ಇವಳು ನಮ್ಮ ಸ್ಕೂಲ್ಗೆ ಬರಲ್ಲ ಎಂದು. ಹಾಗೆ ಯೋಚನೆ ಮಾಡುತ್ತಾ ಅನ್ಕೊಂಡೆ, ಯಾರೋ ನಮ್ಮ ಸ್ಕೂಲ್ನ ಹುಡುಗಿ ಪಿಕ್ ಎಡಿಟ್ ಮಾಡಿ ಹಾಕಿರಬಹುದು ಎಂದು. ಇದಕ್ಕಾಗಿ ನಾನು ಎಲ್ಲ ಪ್ರೆಟ್ಟಿ ಹುಡುಗಿಯರ ಹೆಸರು ಶಾರ್ಟ್ ಲಿಸ್ಟ್ ಮಾಡಿ ನೋಡಲು ಶುರು ಮಾಡಿದೆ. ಇದರಲ್ಲಿ ಯಂಗ್ ಹೆನಿಲ್ ಮಾತ್ರ ಸ್ಪಾನ್ಸರ್ಡ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇದ್ಲು. ಹಾಗೆ ಆ ಪ್ರಾಡಕ್ಟ್ಸನ್ನು ಅವಳು ನಿನ್ನಿಂದ ತೆಗೆದುಕೊಳ್ತಾ ಇದ್ಲು. ಇದರಿಂದ ನನಗೆ ನಿನ್ನ ಮೇಲೆ ಸ್ವಲ್ಪ ಸಂಶಯ ಬಂತು. ಆದರೆ ನಾನು ಇದರಿಂದ ಕನ್ವಿನ್ಸ್ ಆಗಲಿಲ್ಲ. ಮತ್ತೆ ಎಕ್ಸಾಮ್ ಇರುವ ದಿವಸ ಟೀಚರ್ ಎಲ್ಲರ ಫೋನ್ ಕಲೆಕ್ಟ್ ಮಾಡಲು ಹೇಳಿದ್ದರು. ಅವಾಗ ಒಂದು ಫೋನಲ್ಲಿ ಬಿಡದೆ ನೋಟಿಫಿಕೇಶನ್ ಬರ್ತಾ ಇತ್ತು, ಮತ್ತೆ ಇದೆಲ್ಲ ಸೋಷಿಯಲ್ ಮೀಡಿಯಾ ನೋಟಿಫಿಕೇಶನ್ಸ್ ಆಗಿತ್ತು. ಇದು ಜೀನಿಯ ಫೋನ್ ಆಗಿರಬಹುದು ಅಂತ ಸಂಶಯಪಟ್ಟು ಎಕ್ಸಾಮ್ ಮುಗಿದ ನಂತರ ಯಾರು ಈ ಫೋನ್ ತೆಗೆದುಕೊಳ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಆದರೆ ಆ ಸಮಯದಲ್ಲಿ ಆ ಫೋನ್ ತಗೊಂಡದ್ದು ನೀನು. ಏಜಿನ್ ಇದನ್ನೆಲ್ಲ ಕೇಳಿ ಅನ್ಕೋತಾಳೆ, ಇವನು ತುಂಬಾನೇ ಡೇಂಜರಸ್ ವ್ಯಕ್ತಿ ಎಂದು. ಆದರೆ ಕಿಮ್ ಓಹಿನ್ ಹೇಳ್ತಾನೆ, ಇನ್ನೂ ನನಗೆ ಡೌಟ್ ಇತ್ತು, ನೀನೇ ಆ ಜೀನಿನ ಎಂದು. ಮತ್ತೆ ಆ ದಿವಸ ಮಾಡಿದ ಪೋಸ್ಟ್ನಲ್ಲಿ ನಿನ್ನ ಒಂದು ಬೆರಳಿಗೆ ಬ್ಯಾಂಡೇಡ್ ಹಾಕಿತ್ತು, ನೀನು ಫೋನ್ ತೆಗೆದುಕೊಳ್ಳುವಾಗ ನಾನು ಅದನ್ನು ನೋಡಿದ್ದೆ ಕೂಡ. ಏಜಿನ್ ಕೇಳ್ತಾಳೆ, ನೀನು ಇಷ್ಟು ದಿವಸ ಸುಮ್ಮನೆ ಯಾಕೆ ಇದ್ದಿ ಅಂತ. ಅದಕ್ಕೆ ಕಿಮ್ ಉಯಿನ್ ಹೇಳ್ತಾನೆ, ನನ್ನಲ್ಲಿ ಯಾವ ಪ್ರೂಫ್ ಕೂಡ ಇರಲಿಲ್ಲ ನೀನೇ ಜೀನಿ ಅಂತ ಹೇಳಲು. ಆದರೆ ಒಂದು ದಿನ ನೀನು ನನ್ನ ಫೇವ್ರೆಟ್ ಕೆಫೆಗೆ ಬಂದಿದ್ದೆ. ಅವಾಗ ಈ ಸೀನ್ ನಾವು ನೋಡುತ್ತೇವೆ. ಕಿಮ್ ಉಯಿನ್ ಕೆಫೆಯಲ್ಲಿ ಕೂತಿರ್ತಾನೆ, ಅದೇ ಸಮಯಕ್ಕೆ ಏಜಿನ್ ಜೀನಿಯ ಗೆಟಪ್ನಲ್ಲಿ ಅವನ ಮುಂದೆ ಸೆಲ್ಫಿ ತೆಗೆಯುತ್ತಾ ಇದ್ದುದನ್ನು. ಅವಾಗ ಕಿಮ್ ಉಯಿನ್ ಅವಳ ಒಂದು ವಿಡಿಯೋ ಮಾಡಿದ್ದ, ಇದರಿಂದ ಇವಾಗ ಅವನಲ್ಲಿ ಪ್ರೂಫ್ ಇದೆ. ಏಜಿನ್ ಕೇಳ್ತಾಳೆ, ನಿನ್ನನ್ನು ಬಿಟ್ಟು ಬೇರೆ ಯಾರಿಗೆ ಈ ವಿಷಯ ಗೊತ್ತಿದೆ ಎಂದು. ಕಿಮ್ ಉಯಿನ್ ಹೇಳ್ತಾನೆ, ನನ್ನನ್ನು ಬಿಟ್ಟು ಯಾರಿಗೂ ಈ ವಿಷಯ ಗೊತ್ತಿಲ್ಲ, ಇದನ್ನು ನಾನು ಯಾರಲ್ಲೂ ಹೇಳಲು ಕೂಡ ಬಯಸುವುದಿಲ್ಲ ಎಂದು. ಏಜಿನ್ ಆಶ್ಚರ್ಯದಿಂದ ಕೇಳ್ತಾಳೆ, ಮತ್ತೆ ನಿನಗೆ ನನ್ನಿಂದ ಏನು ಬೇಕು? ನಿನ್ನನ್ನು ನೋಡಿದರೆ ಹಣಕ್ಕಾಗಿ ಮಾಡುತ್ತಿದ್ದೀಯಂತ ಅನಿಸುತ್ತಿಲ್ಲ, ನಿನ್ನ ಗ್ರೇಡ್ಸ್ ಕೂಡ ತುಂಬ ಚೆನ್ನಾಗಿದೆ. ಇದರ ನಂತರ ಏಜಿನ್ ಅವನ ಮುಂದೆ ಕೂತು ಸಾರಿ ಕೇಳಲು ಹೋಗುವಾಗ ಅವನು ಅವಳನ್ನು ಮೇಲೆ ಎಬ್ಬಿಸುತ್ತಾ ಹೇಳ್ತಾನೆ, ನೀನು ಏನು ಹೆದರಬೇಡ, ನಾನು ಇದನ್ನು ಯಾರಿಗೂ ಹೇಳಲ್ಲ, ನಿನ್ನಿಂದ ಕೆಲವು ಪ್ರಶ್ನೆಗಳಿಗೆ ಉತ್ತರ ಬೇಕಿತ್ತು ಅಷ್ಟೇ ಅಂತ ಹೇಳಿಬಿಡ್ತಾನೆ. ಏಜಿನ್ ಅನ್ಕೋತಾಳೆ, ಯಾವ ಸೈಕೋ ಹತ್ರ ಬಂದು ಸಿಕ್ಕಾಕೊಂಡೋ ಅಂತ. ಇದರ ನಂತರ ಕಿಮ್ ಉಯಿನ್ ಹೇಳ್ತಾನೆ, ನನ್ನ ಗರ್ಲ್ ಫ್ರೆಂಡ್ ಇಲ್ಲಿಗೆ ಬರ್ತಾಳೆ, ಮತ್ತೆ ನನ್ನ ಗರ್ಲ್ ಫ್ರೆಂಡ್ ಬೇರೆ ಯಾರೂ ಅಲ್ಲ, ಅದು ಯಂಗ್ ಹೆನಿಲ್. ನಿನಗೆ ಗೊತ್ತು ಯಂಗ್ ಹೆನಿಲ್ ಜೀನಿಯ ಬೆಸ್ಟ್ ಫ್ರೆಂಡ್ ಅಂತ. ಈಗ ನೀನೇ ಯೋಚನೆ ಮಾಡು, ನೀನೇ ಜೀನಿ ಅಂತ ಅವಳಿಗೆ ಗೊತ್ತಾದರೆ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ? ಅವಳ ಐಡಲ್ ಒಬ್ಬಳು ಲೂಸರ್ ಅಂತ ಗೊತ್ತಾದರೆ ಅವಳಿಗೆ ಹೇಗೆ ಆಗಬಹುದು ಅಂತ ಹೇಳ್ತಾನೆ. ಇನ್ನೊಂದು ಕಡೆ ನಾವು ಯಂಗ್ ಹೆನಿಲ್ನ ನೋಡ್ತೀವಿ, ಅವಳು ಬಾಯ್ ಫ್ರೆಂಡನ್ನು ಭೇಟಿಯಾಗಲು ರೆಡಿ ಆಗ್ತಾ ಇರ್ತಾಳೆ. ಇಲ್ಲಿ ಏಜಿನ್ ಫ್ಲಾಶ್ ಬ್ಯಾಕ್ ನೆನಪು ಮಾಡಿಕೊಳ್ತಾಳೆ, ಒಂದು ವರ್ಷದ ಹಿಂದೆ ಅವರಿಬ್ಬರ ಫ್ರೆಂಡ್ಶಿಪ್ ಹೇಗೆ ಸ್ಟಾರ್ಟ್ ಆಗಿತ್ತು ಎಂದು.
ಆ ದಿವಸ ಯಂಗ್ ಹೆನೆಲ್ ಏಜಿನ ರಿಯಲ್ ನೇಮ್ ಕೇಳುವಾಗ ಅವಳು ಯಾವುದೋ ಫೇಕ್ ನೇಮ್ ಅನ್ನು ಹೇಳಿಬಿಟ್ಟಿದ್ದಳು. ಅವರಿಬ್ಬರು ಮನಸ್ಸಿನ ಮಾತನ್ನು ಹಂಚಿಕೊಳ್ತಾ ಇದ್ರು. ಯಂಗ್ ಹೆನೆಲ್ ಹೇಳಿದ್ದಳು ಅವಳು ಅವಳ ಡ್ಯಾಡ್ನ ತುಂಬ ಹೇಟ್ ಮಾಡ್ತಾಳೆ, ಹಾಗೆ ಅವಳ ಸ್ಕೂಲ್ ಫ್ರೆಂಡ್ಸ್ ಎಲ್ಲರೂ ಅವಳನ್ನು ರಿಚ್ ಅಂತ ಅಂದ್ಕೊಂಡಿದ್ದಾರೆ, ಆದರೆ ಅವಳ ತಾಯಿ ಒಂದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಳು. ಏಜಿನ್ ಹೇಳ್ತಾಳೆ ಅವಳು ಕೂಡ ಅವಳ ಮಾಮ್ನ ಹೇಟ್ ಮಾಡ್ತಾಳೆ ಮತ್ತು ಈ ವಿಷಯವನ್ನು ಯಾರಿಗೂ ಹೇಳಿಲ್ಲ ಅಂತ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಯಂಗ್ ಹೆನಿಲ್ ಕಿಮ್ ಊಯಿನ್ನ ಮನೆಗೆ ತಲುಪಿರ್ತಾಳೆ, ಆದರೆ ಅಲ್ಲಿ ಯಾರೂ ಇರುವುದಿಲ್ಲ, ಯಾಕೆಂದರೆ ಕಿಮ್ ಊಯಿನ್ ಏಜಿನ್ನ ಬಸ್ ಸ್ಟಾಪ್ ತನಕ ಬಿಟ್ಟು ಬರಲು ಹೋಗಿದ್ದ. ಕಿಮ್ ಊಯಿನ್ಗೆ ಯಂಗ್ ಹೆನಿಲ್ನ ಕಾಲ್ ಬರುತ್ತೆ. ಅವಾಗ ಕಿಮ್ ಊಯಿನ್ ಹೇಳ್ತಾನೆ, ಏಜಿನ್ ನೀನು ಒಮ್ಮೆ ಯಂಗ್ ಹೆನಿಲ್ನ ಮೀಟ್ ಆಗಬೇಕಿತ್ತು ಅಂತ ತಮಾಷೆ ಮಾಡ್ತಾನೆ. ಏಜಿನ್ ಹೇಳ್ತಾಳೆ ಯಂಗ್ ಹೆನಿಲ್ ಅವಳನ್ನು ಲೈಕ್ ಮಾಡುವುದಿಲ್ಲ ಎಂದು. ಕಿಮ್ ಊಯಿನ್ ನಗಾಡುತ್ತಾ ಹೇಳ್ತಾನೆ, ನೆಕ್ಸ್ಟ್ ಟೈಮ್ ನಾವು ಸಿಗುವಾಗ ನಿನ್ನಲ್ಲಿ ತುಂಬ ಪ್ರಶ್ನೆ ಕೇಳಲು ಇದೆ, ರೆಡಿಯಾಗಿರು ಅಂತ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡಬಹುದು ಏಜಿನ್ ಅವಳ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಕೆಫೆಗೆ ಬಂದಿದ್ದಳು. ಅದು ಕಿಮ್ ಊಯಿನ್ನ ಫ್ರೆಂಡ್ನ ಕೆಫೆ ಆಗಿತ್ತು ಮತ್ತು ಆ ದಿವಸ ಅದು ಕ್ಲೋಸ್ ಆಗಿತ್ತು, ಹಾಗೆ ಅಲ್ಲಿ ಯಾರೂ ಇರಲಿಲ್ಲ. ಕಿಮ್ ಊಯಿನ್ ಹೇಳ್ತಾನೆ, ನೀನು ಇಲ್ಲಿ ಎಷ್ಟು ಬೇಕಾದರೂ ಪಿಕ್ಸ್ನ ಕ್ಲಿಕ್ ಮಾಡಬಹುದು ಅಂತ. ಏಜಿನ್ ಕೇಳ್ತಾಳೆ, ನೀನು ಏನಾದರೂ ಲೈವ್ ಸ್ಟ್ರೀಮ್ ಮಾಡಿ ನನ್ನನ್ನು ಎಕ್ಸ್ಪೋಸ್ ಮಾಡುವ ಪ್ಲ್ಯಾನ್ ಇಲ್ಲ ತಾನೆ ಅಂತ. ಅದಕ್ಕೆ ಕಿಮ್ ಊಯಿನ್ ಹೇಳ್ತಾನೆ, ಹಾಗೆ ಮಾಡುವುದರಿಂದ ನನಗೇನು ಲಾಭ, ನನಗೇನು ಲಾಭ ಇಲ್ಲ ಎಂದು. ಆದರೆ ಅವಳಿಗೆ ಅವನ ಮೇಲೆ ನಂಬಿಕೆ ಇರುವುದೇ ಇಲ್ಲ. ಅದಕ್ಕೆ ಅವನ ಗ್ಲಾಸಸ್ನ ಕೇಳಿ ತೆಗೆದುಕೊಳ್ತಾಳೆ ಮತ್ತು ಅವನನ್ನು ಕಾಫಿ ತರಲು ಕಳಿಸ್ತಾಳೆ. ಇವಾಗ ಏಜಿನ್ ಅವನ ಗ್ಲಾಸ್ನ ಚೆಕ್ ಮಾಡಲು ಶುರು ಮಾಡ್ತಾಳೆ, ಯಾಕಂದರೆ ಅದರಲ್ಲಿ ಸಣ್ಣ ಕ್ಯಾಮರಾ ಫಿಕ್ಸ್ ಮಾಡಿದ್ದಾನ ಏನೋ ಎಂದು ಸಂಶಯದಿಂದ. ಅದೇ ಸಮಯಕ್ಕೆ ಕಿಮ್ ಊಯಿನ್ ಅಲ್ಲಿ ಬಂದು ಬಿಡ್ತಾನೆ, ಹಾಗೆ ಕೇಳ್ತಾನೆ, ನೀನು ಏನು ಮಾಡ್ತಾ ಇದ್ದೀಯಾ ಅಂತ. ನಾನು ನಿನಗೆ ಯಾವ ಕಾಫಿ ಬೇಕು ಅಂತ ಕೇಳಲು ಬಂದೆ ಅಂತ ಕಿಮ್ ಊಯಿನ್ ಹೇಳ್ತಾನೆ. ಏಜಿನ್ಗೆ ನಾಚಿಗೆ ಆಗುತ್ತೆ. ಏಜಿನ್ಗೆ ಅವನ ಮೇಲೆ ನಂಬಿಕೆ ಬರಲು ಅವನ ಟೀ ಶರ್ಟ್ ತೆಗೆಯುತ್ತಾನೆ ಮತ್ತು ಅವನ ಹೆಗಲಲ್ಲಿ ಇದ್ದ ಸ್ಕಾರ್ಸ್ ಅಂದರೆ ಗಾಯದ ಗುರುತು ತೋರಿಸ್ತಾನೆ ಮತ್ತು ಹೇಳ್ತಾನೆ, ನಾನು ನಿನ್ನಂತೆಯೇ ಕಷ್ಟಪಡ್ತಾ ಇದ್ದೇನೆ, ನಾನು ಬೇರೆ ಅಲ್ಲ, ನಾನು ನೀನು ಶತ್ರು ಅಂತ ಭಾವಿಸಬೇಡ ಅಂತ ಹೇಳ್ತಾನೆ. ಕಿಮ್ ಊಯಿನ್ ಅವನ ಟೀ ಶರ್ಟ್ ಹಾಕುತ್ತಿರುವಾಗ ಏಜಿನ್ ಅವನ ಪಿಕ್ಸ್ ಕ್ಲಿಕ್ ಮಾಡಿಬಿಡ್ತಾಳೆ, ಹಾಗೆ ಇದು ನನ್ನ ಸೇಫ್ಟಿಗೆ ಅಂತ ನಾನು ಇಟ್ಕೊಳ್ತೀನಿ ಅಂತ ಹೇಳ್ತಾಳೆ. ಕಿಮ್ ಊಯಿನ್ ಹೇಳ್ತಾನೆ, ನೀನು ಈಗ ಜೀನಿ ರೂಪಕ್ಕೆ ಬದಲಾಗುವುದನ್ನು ನನಗೆ ತೋರಿಸು, ನನಗೆ ನೋಡಬೇಕು ಅಂತ ಹೇಳ್ತಾನೆ. ಅವನು ವೇಟ್ ಮಾಡ್ತಾ ಇರ್ತಾನೆ. ಅವಾಗ ಯಂಗ್ ಹೆನಿಲ್ನ ಫೋನ್ ಬರುತ್ತೆ, ಆದರೆ ಅದೇ ಸಮಯಕ್ಕೆ ಏಜಿನ್ ಅವನನ್ನು ಕರೆಯುತ್ತಾಳೆ ಮತ್ತು ಅವಳ ಜೀನಿ ಟ್ರಾನ್ಸ್ಫಾರ್ಮೇಷನ್ನ ನೋಡಲು ಹೇಳ್ತಾಳೆ. ಅವನು ಆಶ್ಚರ್ಯದಿಂದ ನೋಡಲು ಶುರು ಮಾಡ್ತಾನೆ. ಅವನು ಅವಳ ಪಿಕ್ಸ್ ತೆಗೆಯುವ ಆಫರ್ ಕೊಡ್ತಾನೆ, ಆದರೆ ಏಜಿನ್ ಅದರಿಂದ ಕಂಫರ್ಟೇಬಲ್ ಫೀಲ್ ಮಾಡುವುದಿಲ್ಲ. ಇದರ ನಂತರ ಏಜಿನ್ ಅವಳ ಪಿಕ್ ಅವಳೇ ತೆಗೆಯುತ್ತಾಳೆ ಮತ್ತು ಒಳ್ಳೆ ಪೋಸ್ ಕೂಡ ಕೊಡ್ತಾಳೆ, ಹೇಗೆ ಅವಳು ಮನೆಯಲ್ಲಿ ಮಾಡುತ್ತಿದ್ದಳು ಹಾಗೆ. ಹೀಗೆ ಏಜಿನ್ ಪಿಕ್ ಎಡಿಟ್ ಮಾಡುತ್ತಿರುವಾಗ ಕಿಮ್ ಊಯಿನ್ ಹೇಳ್ತಾನೆ, ನೀನು ಜೀನಿಯಾಗಿ ಬದಲಾಗೋಕ್ಕೆ ವಿಗ್ ಮತ್ತು ಮೇಕಪ್ ಸಾಕು, ಮತ್ತು ನೀನು ಸುಂದರವಾಗಿ ಕಾಣುವುದಿಲ್ಲ ಅಂತ ಏನೂ ಇಲ್ಲ ಅಂತ ಹೇಳ್ತಾನೆ. ಏಜಿನ್ ಅವನನ್ನೇ ನೋಡಲು ಶುರು ಮಾಡ್ತಾಳೆ, ಹಾಗೆ ಹೆದರಿಬಿಡ್ತಾಳೆ. ಇದರ ನಂತರ ಏಜಿನ್ಗೆ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ಅದಕ್ಕಾಗಿ ಕಿಮ್ ಊಯಿನ್ ಅವಳನ್ನು ಡಿನ್ನರ್ಗೆ ಕೂಡ ಕರೆದುಕೊಂಡು ಹೋಗ್ತಾನೆ. ಇದರ ನಂತರ ಮನೆಗೆ ಬಂದು ಏಜಿನ್ ಕಿಮ್ ಊಯಿನ್ನ ಫೋಟೋ ನೋಡ್ತಾ ಇರ್ತಾಳೆ, ಹಾಗೆ ಅನ್ಕೋತಾಳೆ, ಇವನು ನಾನು ಅಂದ್ಕೊಂಡಿರುವ ಹಾಗೆ ಕೆಟ್ಟವನು ಏನೂ ಅಲ್ಲ ಅಂತ. ಇದಾದ ಮೇಲೆ ಏಜಿನ್ಗೆ ಯಂಗ್ ಹೆನಿಲ್ನ ಮೆಸೇಜ್ ಬರುತ್ತೆ ಮತ್ತು ಅವಳು ತುಂಬ ಬೇಜರಲ್ಲಿ ಇರುವಂತೆ ಭಾಸವಾಗುತ್ತದೆ. ಇದು ಏಕೆಂದರೆ ಕಿಮ್ ಊಯಿನ್ ಜೊತೆ ಅವಳು ಒಂದು ಇಡೀ ಪೂರ್ತಿ ಮಾತನಾಡಿರಲಿಲ್ಲ ಅದಕ್ಕೆ. ಇದರ ನಂತರ ಏಜಿನ್ನ ಫೋನ್ಗೆ ಚಿನ್ಸುಂಗ್ನ ಮೆಸೇಜ್ ಬರುತ್ತೆ ಮತ್ತು ಮೆಸೇಜ್ ಜೀನಿಗೆ ಆಗಿರುತ್ತೆ. ಅವನ ಮೆಸೇಜಲ್ಲಿ ಹೀಗೆ ಬರೆದಿತ್ತು, ನೀನು ನನ್ನ ಫೋಟೋಗೆ ಲೈಕ್ ಕೊಟ್ಟಿದ್ದೀಯಲ್ವಾ, ನನಗೆ ನಿಜವಾಗ್ಲೂ ನಂಬಿಕೆ ಬರ್ತಾ ಇಲ್ಲ ಅಂತ. ಏಜಿನ್ ಯೋಚಿಸ್ತಾಳೆ, ಇವನು ಈ ಥರ ಯಾಕೆ ಮಾತನಾಡುತ್ತಿದ್ದಾನೆ ಅಂತ. ಜಿನ್ಸುಂಗ್ ಜೀನಿ ಜೊತೆ ಕ್ಲೋಸ್ ಆಗೋಕ್ಕೆ ಬಯಸ್ತಾ ಇದ್ದಾನೆ ಅಂತ ತಿಳಿದಾಗ ಏಜಿನ್ಗೆ ಬೇಸರ ಆಗುತ್ತೆ ಮತ್ತು ಅವಳು ಅಳಲು ಶುರು ಮಾಡ್ತಾಳೆ.
ಯಾಕೆಂದರೆ ಅವಳಿಗೆ ಜಿನ್ಸುಂಗ್ ಮೇಲೆ ತುಂಬ ನಂಬಿಕೆ ಇತ್ತು. ಅವನ ಈ ಬಿಹೇವಿಯರ್ ನೋಡಿ ಅವಳಿಗೆ ಬೇಸರವಾಗುತ್ತೆ. ಈ ಎಪಿಸೋಡ್ ಇಲ್ಲಿಗೆ ಮುಗಿಯುತ್ತೆ. ಮುಂದಿನ ಎಪಿಸೋಡಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಸಿಯಾ, ಟೇಕ್ ಕೇರ್, ಬಾಯ್ ಬಾಯ್, ಸಾರಂಗೇ.